हाय एवरीवन एल्ला सीईटी ವಿದ್ಯಾರ್ಥಿಗಳಿಗೆ ನಮ್ಮ ಚಾನೆಲ್ಗೆ ಸ್ವಾಗತ ಫೈನಲ್ ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ನ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ ಜಡ ವಿದ್ಯಾರ್ಥಿಗಳು ನೋಡ್ಕೊಂಡಿದ್ದಾರೆ ಅನ್ಕೋತೀನಿ ಅಲ್ಲಿ ಮೇನ್ ಆಗಿ ವಿದ್ಯಾರ್ಥಿಗಳಿಗೆ ಅರ್ಹತೆ ಏ ಅವರಿಗೆ ಮಾತ್ರ ನಿಮಗೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅಂದ ಕಂಡೀಷನ್ ಏ ಅವರಿಗೆ ಮಾತ್ರ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಇನ್ನು ಅದರ್ ದನ್ ಎ ವರ್ಗದವರಿಗೆ ಮಾತ್ರ ಬಿ ಸಿ ಡಿ ಎಫ್ ಜಿ ಎಚ್ ಐ ಜೆ ಕೆ ಎಲ್ ಎಮ್ ಎನ್ ಆ್ಯಂಡ್ ಒ ವರ್ಗದವರಿಗೆ ಅವರು ಕೆಗೆ ಕಂಪ್ ಹೋಗಿ ಅಲ್ಲೇ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ನೋಡೋಕ್ಕಾಗುತ್ತೆ ಇಲ್ಲಿ ಮೇಜರಾಗಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಂದರೆ ನೀವು ನಿಮ್ಮ ಬಿ ಒ ವ್ಯಾಪ್ತಿಗೆ ಹೋಗಿ ಅಲ್ಲಿ ನೀವು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಮಾಡಿಸ್ಕೋಬೇಕಾಗುತ್ತೆ ಇಲ್ಲಿ ನಿಮ್ಮ ರ್ಯಾಂಕಿಂಗ್ ಆಧಾರದ ಮೇಲೆ ಇಲ್ಲಿ ನೀವು ಮೇಜರಾಗಿ ಕೇಳ್ಬೋದು ಯಾವ ರ್ಯಾಂಕಿಂಗ್ ಆಧಾರದ ಮೇಲೆ ಅಂತ ಯಾವುದಾದ್ರೂ ಒಂದು ರ್ಯಾಂಕಿಂಗ್ ನಿಮ್ಮದು ಸಿ ಇ ಟಿ ರ್ಯಾಂಕಿಂಗ್ ಆಗಿರ್ಬೋದು ಇಂಜಿನಿಯರಿಂಗ್ ರ್ಯಾಂಕಿಂಗ್ ವೆಟರ್ನರಿ ರ್ಯಾಂಕಿಂಗ್ ಅದರ ರೀತಿ ಯಾವುದೋ ಒಂದು ರ್ಯಾಂಕಿಂಗ್ ನಿಮ್ಮದು ಅದರ ಮೇಲೆ ನೀವು ಬೇಕಾದರೂ ಹೋಗ್ಬೋದು ಯಾವುದು ರ್ಯಾಂಕಿಂಗ್ ಚೆನ್ನಾಗಿ ಬಂದಿರುತ್ತೆ ಅದರ ಮೇಲೆ ಬೇಕಾದರೂ ವಿದ್ಯಾರ್ಥಿಗಳು ಹೋಗ್ಬೋದು ಇಲ್ಲಿ ಮೇಜರಾಗಿ ಏನೇನು ತೊಗೋಬೇಕಂದ್ರೆ ಸಿ ಇ ಟಿ 2023 ಆಲ್ ಟಿಕೆಟ್ ಒಂದು ಅಂತಿಮವಾಗಿ ಪ್ರಿಂಟ್ ಮಾಡಿದ ಪ್ರತಿ ಅಂದರೆ ನಿಮಗೆ ಫೈನಲ್ ಪ್ರಿಂಟ್ ಔಟ್ ಅಂದರೆ ನೀವು ಎಡಿಟ್ ಮಾಡಿದ ನಂತರ ನೀವು ಒಂದ್ಸಲಿ ಫೈನಲ್ ಪ್ರಿಂಟ್ ಔಟ್ನ ತಗೊಂಡು ಹೋಗುತ್ತೆ ಇನ್ ಕೇಸ್ ಆ ಪ್ರಿಂಟ್ ಔಟ್ ಇಲ್ಲ ಅಂದರೆ ಕೆಯವರು ಆಲ್ರೆಡಿ ಪ್ರಿಂಟ್ ಔಟನ್ನು ಕೂಡ ಬಿಟ್ಟಿದ್ದಾರೆ ಅದನ್ನು ತೆಗೆದುಕೊಂಡೋಗಬೇಕಾಗುತ್ತೆ 10ನೇ ತರಗತಿ 11ನೇ ತರಗತಿ ಅಂಕಪಟ್ಟಿ ಅಂದರೆ ಮಾರ್ಕ್ಸ್ ಕಾರ್ಡ್ ಅಂತ ಕೇಳಿದ್ದಾರೆ ಇನ್ನು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಇಲ್ಲಾಂದರೆ ಕೂಡ ನಿಮ್ಮ ಪ್ರಾಂಶುಪಾಲರ ಸೈನ್ ಆಗಿರೋ ಮಾರ್ಕ್ಸ್ ಕಾರ್ಡ್ ಕೂಡ ತಗೊಂಡುಕೊಂಡು ಹೋಗಬೇಕಾಗುತ್ತೆ ನಂತರ ವ್ಯಾಸಂಗ ಪ್ರಮಾಣಪತ್ರ ನಿಮ್ಮದು ಬಿ ಒ ಕಚೇರಿಯಲ್ಲಿ ಕಂಪಲ್ಸರಿ ಸೈನ್ ಆಗಿರಬೇಕಾಗುತ್ತೆ ಅದು ತಗೊಂಡೋಗಬೇಕಾಗುತ್ತೆ ಆನ್ಲೈನ್ ದಾಖಲೆ ಪರಿಶೀಲನೆ ಬಗ್ಗೆ ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಪೋಸ್ಟ್ ಮಾಡಿರೋ ಸೂಚನೆಗಳನ್ನು ಮತ್ತು ಮಾರ್ಗದರ್ಶನವನ್ನು ಪೋಷಕರು ಒಪ್ಪಿ ಓದಿಕೊಳ್ಳಬಹುದು ನಾನು ನೀಟಾಗಿ ಓದ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಕ್ಲಾಸ್ಗೆ ಅಂದರೆ ಯಾರು ಬಿಡ್ತಾರಂದರೆ ಅಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಸ್ ಎಲ್ ಸಿ 10ನೇ ತರಗತಿ ಅಥವಾ ಪಿ ಯು ಸಿ ಒಳಗೊಂಡಂತೆ 1ನೇ ತರಗತಿಯಿಂದ ದ್ವಿತೀಯ ಪಿ ಯು ಸಿವರೆಗೂ ಕನಿಷ್ಠ 7 ವರ್ಷ ಶೈಕ್ಷಣಿಕ ವ್ಯಾಸಂಗ ಮಾಡಿರುವ ಎಲ್ಲ ಅಭ್ಯರ್ಥಿಗಳು ಸೀಟು ಹಂಚಿಕೆ ಅರ್ಹತೆ ಪಡೆಯುವುದಕ್ಕಾಗಿ ಅವರು ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಲ್ಲಿ ನಿಮ್ಮ ರ್ಯಾಂಕಿಂಗ್ ಇಂಜಿನಿಯರಿಂಗ್ ರ್ಯಾಂಕಿಂಗ್ ಆಧಾರದ ಮೇಲೆ ನಿಗದಿಪಡಿಸಿರುವ ದಿನಾಂಕದಂದು ವ್ಯಾಸಂಗ ಪ್ರಮಾಣಪತ್ರ ಕನ್ನಡ ಮಾಧ್ಯಮ ಗ್ರಾಮೀಣ ಇದ ಗ್ರಾಮೀಣ ಎಲ್ಲ ಪತ್ರಗಳನ್ನು ನೀವು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹಾಜರಾಗಬಹುದು ಅಂತ ಹೇಳಿದ್ದಾರೆ ದ್ವಿತೀಯ ಪಿ ಯು ಸಿ ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ಅಥವಾ ಇನ್ಯಾವುದೇ ತತ್ಸಮಾನ ಪರೀಕ್ಷೆಗಳಿಗೆ ಅರ್ಹತೆ ಹೊಂದಿರುವಾಗ ಯು ಜಿ ಸಿ ಟಿ ಆನ್ಲೈನ್ ಅರ್ಜಿಯಲ್ಲಿ ಅರ್ಹತೆ ಖಂಡಿಕೆ ಅಂದರೆ ಯಾರು ಕ್ಲಾಸ್ ಎ ಬರ್ತಾರೆ ಅವರು ಕೂಡ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹಾಜರಾಗಬಹುದು ಅಂತ ಮೆನ್ಷನ್ ಮಾಡಿದ್ದಾರೆ ನಿಮ್ಮ ರ್ಯಾಂಕಿಂಗ್ ಆಧಾರದ ಮೇಲೆ ನಿಮ್ಮ ಇಂಜಿನಿಯರಿಂಗ್ ರ್ಯಾಂಕಿಂಗ್ ಆಧಾರದ ಮೇಲೆ ನೀವು ಆಗಬೇಕಾಗುತ್ತೆ ಇಲ್ಲಿ ಮೇಜರಾಗಿ ಮೆನ್ಷನ್ ಮಾಡಿದ್ದಾರೆ ಕನ್ಫ್ಯೂಷನ್ ಬೇಡ ನಿಮ್ಮ ಇಂಜಿನಿಯರಿಂಗ್ ರ್ಯಾಂಕ್ ಆಧಾರದ ಮೇಲೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹಾಜರಾಗಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಇದನ್ನು ವಿದ್ಯಾರ್ಥಿಗಳು ನೋಡ್ಕೊಂಡು ಹೋಗಬೇಕಾಗುತ್ತೆ ಇದು ಇವತ್ತಿನ ವಿಡಿಯೋ ಥ್ಯಾಂಕ್ ಯು ಫಾರ್ ವಾಚಿಂಗ್ ಟಿಲ್ ಎಂಡ್